ಹಾನೆಸ್ಟ್ ಕ್ವೋಟ್ಸ್ ಆನ್ ಲೈಫ್ ಇನ್ ಕನ್ನಡ. 01 ತಪ್ಪಿನಿಂದ ವಿನಮ್ರರಾಗುವುದು ಸಾಧನೆಯಿಂದ ಅಹಂಕಾರಿಗಳಾಗುವುದಕ್ಕಿಂತ ಉತ್ತಮ. ತಪ್ಪಿನಿಂದ ಬಂದ ವಿನಯವು ವ್ಯಕ್ತಿತ್ವವನ್ನು ರೂಪಿಸುತ್ತದೆ, ಸಾಧನೆಯಿಂದ ಬಂದ ಅಹಂಕಾರವು ಅದನ್ನು ಹಾಳುಮಾಡುತ್ತದೆ. ವಿನಮ್ರ ತಪ್ಪುಗಳಿಂದ ವಿವೇಕ ಹೆಚ್ಚುತ್ತದೆ. ಅಹಂಕಾರಿ ಜಿಗಿತಗಳಿಂದಲ್ಲ, ತಪ್ಪುಗಳು ಪಾಠ ಕಲಿಸುತ್ತವೆ. ಅಹಂಕಾರವು ಕಣ್ಣುಗಳನ್ನು ಮರೆಮಾಡುತ್ತದೆ. ವಿನಮ್ರ ತಪ್ಪುಗಳು ಮಹಾನ್ ಸಾಧನೆಗೆ ದಾರಿ ಮಾಡಿಕೊಡುತ್ತವೆ. ಅಹಂಕಾರವು ಆ ಮಾರ್ಗವನ್ನು ತಡೆಯುತ್ತದೆ. ವಿನಯದಲ್ಲಿ ಶಕ್ತಿಯಿದೆ, ಅಹಂಕಾರದಲ್ಲಿ ಏಕಾಂತವಿದೆ. ಹಾನೆಸ್ಟ್ ಕ್ವೋಟ್ಸ್ ಆನ್ ಲೈಫ್ ಇನ್ ಕನ್ನಡ. 01 ತಪ್ಪುಗಳಿಂದ ವಿನಯವನ್ನು ಸ್ವೀಕರಿಸಿ, ಸಾಧನೆಗಳಿಂದ ಅಹಂಕಾರವನ್ನು ತಿರಸ್ಕರಿಸಿ. ವಿನಯದಿಂದ ಸಹಿಸಿಕೊಂಡ ತಪ್ಪುಗಳು ಬೆಳವಣಿಗೆಗೆ ಕಾರಣವಾಗುತ್ತವೆ. ಸ್ವಾರ್ಥದಿಂದ ಆಚರಿಸಿದ ಅಹಂಕಾರವು ಅವನತಿಗೆ ಕಾರಣವಾಗುತ್ತದೆ. ವಿನಮ್ರತೆಯ ಪಾಠಗಳು ಜೀವನದುದ್ದಕ್ಕೂ ಉಳಿಯುತ್ತವೆ. ಅಹಂಕಾರದ ವಿಜಯಗಳು ಬೇಗನೆ ಮರೆಯಾಗುತ್ತವೆ. ವಿವೇಕದ ಹಾದಿ ವಿನಮ್ರ ತಪ್ಪುಗಳಿಂದ ಕೂಡಿದೆ. ಅಹಂಕಾರಿ ವಿಜಯಗಳಿಂದಲ್ಲ, ವಿನಯದಿಂದ ಒಪ್ಪಿಕೊಂಡ ತಪ್ಪುಗಳು ಬೆಳವಣಿಗೆಗೆ ದಾರಿ ಮಾಡುತ್ತವೆ. ಅಹಂಕಾರದಿಂದ ಮುಚ್ಚಿದ ಸಾಧನೆಗಳು ಸ್ಥಗಿತಕ್ಕೆ ಕಾರಣವಾಗುತ್ತವೆ. ಹಾನೆಸ್ಟ್ ಕ್ವೋಟ್ಸ್ ಆನ್ ಲೈಫ್ ಇನ್ ಕನ್ನಡ. 02 ನವೀನತೆಗೆ ಕಾರಣವಾಗುವ ಹಿನ್ನಡೆ ಆತ್ಮತೃಪ್ತಿಗೆ ಕಾರಣವಾಗುವ ಯಶಸ್ಸಿಗಿಂತ ಶ್ರೇಷ್ಠ. ಸವಾಲುರಹಿತ ಗೆಲುವುಗಳ ಮೇಲ್ನೋಟದ ಆತ್ಮಾವಲೋಕನಕ್ಕಿಂತ ವೈಫಲ್ಯದ ನಂತರದ ಆಳವಾದ ಆತ್ಮಾವಲೋಕನ ಉತ್ತಮ. ಪ್ರಯತ್ನದಿಂದ ಕಲಿತ ಪಾಠವು ಒಂದು ನಿಧಿ. ಅದು ಸುಲಭದ ಗೆಲುವಿಗಿಂತ ಹೆಚ್ಚು ಮೌಲ್ಯಯುತ. ಕಷ್ಟಗಳಿಂದ ಗಳಿಸಿದ ವಿವೇಕವು ಸುಲಭದ ಗೆಲುವುಗಳ ಆಕರ್ಷಣೆಯನ್ನು ಮೀರಿಸುತ್ತದೆ. ಸೋಲಿನಿಂದ ರೂಪುಗೊಂಡ ಸ್ಥಿತಿಸ್ಥಾಪಕತ್ವವು ಪರೀಕ್ಷಿಸದ ಯಶಸ್ಸಿನಿಂದ ಹುಟ್ಟಿದ ಆತ್ಮವಿಶ್ವಾಸಕ್ಕಿಂತ ಹೆಚ್ಚು ಪ್ರಕಾಶಮಾನವಾಗಿದೆ. ಹಾನೆಸ್ಟ್ ಕ್ವೋಟ್ಸ್ ಆನ್ ಲೈಫ್ ಇನ್ ಕನ್ನಡ. 02 ಯಾವುದೇ ಸಾಧನೆಯೂ ನೀಡದಷ್ಟು ಬಲವಾದ ಸ್ಥಿತಿಸ್ಥಾಪಕತ್ವವನ್ನು ಹಿನ್ನಡೆಯಿಂದಾದ ಬೆಳವಣಿಗೆಯೂ ಬೆಳೆಸುತ್ತದೆ. ಬೆಳವಣಿಗೆಯಿಲ್ಲದ ಸುಗಮ ಪ್ರಯಾಣಕ್ಕಿಂತ ಆತ್ಮಾವಲೋಕನಕ್ಕೆ ಕಾರಣವಾಗುವ ಎಡವಟ್ಟು ಹೆಚ್ಚು ಮೌಲ್ಯಯುತ. ವೈಫಲ್ಯದ ಬೂದಿಯಿಂದ ಹೊರಹೊಮ್ಮುವ ಶಕ್ತಿಯು ಸಾಧನೆಗಳ ಮೇಲ್ನೋಟವನ್ನು ಮೀರಿದೆ. ಸವಾಲುಗಳನ್ನು ನಿಭಾಯಿಸುವುದರಿಂದ ಅಲ್ಪಕಾಲಿಕ ಗೆಲುವುಗಳಿಗಿಂತ ಹೆಚ್ಚು ಕಾಲ ಉಳಿಯುವ ದೃಢತೆ ನಿರ್ಮಾಣವಾಗುತ್ತದೆ. ಅಡೆತಡೆಗಳ ಮೂಲಕದ ಪ್ರಯಾಣವು ಮುರಿಯಲಾಗದ ಮನೋಭಾವವನ್ನು ರೂಪಿಸುತ್ತದೆ. ಇದು ಯಶಸ್ಸಿನ ಬಾಹ್ಯರೂಪವನ್ನು ಮೀರಿಸುತ್ತದೆ. ಹಾನೆಸ್ಟ್ ಕ್ವೋಟ್ಸ್ ಆನ್ ಲೈಫ್ ಇನ್ ಕನ್ನಡ. 03 ದುರ್ಬಲತೆಯಿಂದ ಸಿಗುವ ಧೈರ್ಯವು ಯಶಸ್ಸಿನಲ್ಲಿರುವ ವೀರಾವೇಶದ ಮುಖವಾಡವನ್ನು ಮೀರಿಸುತ್ತದೆ. ವೈಫಲ್ಯದಲ್ಲಿನ ಪ್ರಾಮಾಣಿಕತೆಯ ಸೌಂದರ್ಯವು ಸಾಧನೆಯಲ್ಲಿನ ಪರಿಪೂರ್ಣತೆಯ ಮುಖವಾಡವನ್ನು ಮೀರಿಸುತ್ತದೆ. ನಿಜವಾದ ಶಕ್ತಿಯು ಅಪೂರ್ಣತೆಗಳನ್ನು ಒಪ್ಪಿಕೊಳ್ಳುವುದರಲ್ಲಿ ಅಡಗಿದೆ. ಅದು ದೋಷರಹಿತತೆಯ ಭ್ರಮೆಯನ್ನು ಮೀರುತ್ತದೆ. ಹಿನ್ನಡೆಗಳಲ್ಲಿನ ದುರ್ಬಲತೆಯು ಕೇವಲ ಯಶಸ್ಸನ್ನು ಮೀರಿದ ಸ್ಥಿತಿಸ್ಥಾಪಕತ್ವದ ನಿಜವಾದ ಸಾರವನ್ನು ಅನಾವರಣಗೊಳಿಸುತ್ತದೆ. ದುರ್ಬಲತೆಯಲ್ಲಿನ ಪಾತ್ರದ ಆಳವು ವಿಜಯದ ಮೇಲ್ಮೈ ಆಕರ್ಷಣೆಯನ್ನು ಮೀರಿಸುತ್ತದೆ. ಹಾನೆಸ್ಟ್ ಕ್ವೋಟ್ಸ್ ಆನ್ ಲೈಫ್ ಇನ್ ಕನ್ನಡ. 03 ಸವಾಲುಗಳನ್ನು ಎದುರಿಸುವಲ್ಲಿನ ಪ್ರಾಮಾಣಿಕತೆಯು ಕೇವಲ ಗೆಲುವುಗಳಿಗಿಂತ ಹೆಚ್ಚು ಕಾಲ ಉಳಿಯುವ ಸ್ಥಿತಿಸ್ಥಾಪಕತ್ವವನ್ನು ನಿರ್ಮಿಸುತ್ತದೆ. ವೈಫಲ್ಯದಲ್ಲಿ ದುರ್ಬಲತೆಯನ್ನು ಒಪ್ಪಿಕೊಳ್ಳುವುದರಿಂದ ಬಾಹ್ಯ ಯಶಸ್ಸಿಗೆ ಹೋಲಿಸಲಾಗದ ಶಕ್ತಿಯು ಬಹಿರಂಗವಾಗುತ್ತದೆ. ಅಪೂರ್ಣರಾಗಿರುವ ಧೈರ್ಯವು ಮೆರುಗು ನೀಡಿದ ಸಾಧನೆಗಳಿಗಿಂತ ಹೆಚ್ಚು ಶ್ರೀಮಂತವಾದ ಬೆಳವಣಿಗೆಯ ಹಾದಿಯನ್ನು ಬೆಳಗಿಸುತ್ತದೆ. ದುರ್ಬಲತೆಯ ಮೂಲಕದ ಪ್ರಯಾಣವು ಯಶಸ್ಸಿನ ಆಕರ್ಷಣೆಗಿಂತ ಬಲವಾದ ಸ್ಥಿತಿಸ್ಥಾಪಕತ್ವವನ್ನು ಅನಾವರಣಗೊಳಿಸುತ್ತದೆ. ಅಪೂರ್ಣತೆಗಳನ್ನು ಒಪ್ಪಿಕೊಳ್ಳುವ ಇಚ್ಛೆಯು ಅಲ್ಪಕಾಲಿಕ ವಿಜಯಗಳಿಗಿಂತ ಆಳವಾದ ಶಕ್ತಿಯನ್ನು ಅನಾವರಣಗೊಳಿಸುತ್ತದೆ. ಹಾನೆಸ್ಟ್ ಕ್ವೋಟ್ಸ್ ಆನ್ ಲೈಫ್ ಇನ್ ಕನ್ನಡ. 04 ತಪ್ಪುಗಳಿಂದ ಗಳಿಸಿದ ಸಹಾನುಭೂತಿಯ ಆಳವು ಯಶಸ್ಸಿನಲ್ಲಿನ ಅಹಂಕಾರದ ಮೇಲ್ನೋಟವನ್ನು ಮೀರಿಸುತ್ತದೆ. ತಪ್ಪುಗಳಿಂದ ಕಲಿಯುವಲ್ಲಿನ ಕರುಣೆಯು ಸಾಧನೆಗಳಲ್ಲಿನ ಹೆಮ್ಮೆಯಿಗಿಂತ ಆತ್ಮವನ್ನು ಹೆಚ್ಚು ಶ್ರೀಮಂತಗೊಳಿಸುತ್ತದೆ. ಕರುಣೆಯಿಂದ ನಿಮ್ಮ ನ್ಯೂನತೆಗಳನ್ನು ಅರ್ಥಮಾಡಿಕೊಳ್ಳುವುದು ಕೊಚ್ಚಿಕೊಳ್ಳುವ ವಿಜಯಗಳಿಗಿಂತ ಬಲವಾದ ವಿನಯವನ್ನು ನಿರ್ಮಿಸುತ್ತದೆ. ಸೋಲಿನಲ್ಲಿನ ಸಹಾನುಭೂತಿಯು ಯಶಸ್ಸಿನಲ್ಲಿನ ಅಹಂಕಾರಕ್ಕಿಂತ ನಿಮ್ಮನ್ನು ಹೆಚ್ಚು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಸಹಾನುಭೂತಿಯೊಂದಿಗೆ ತಪ್ಪುಗಳಿಂದ ಕಲಿಯುವ ಹೃದಯವು ವಿಜಯಗಳ ಬಗ್ಗೆ ಕೊಚ್ಚಿಕೊಳ್ಳುವ ಮುಚ್ಚಿದ ಮನಸ್ಸಿಗಿಂತ ಹೆಚ್ಚು ಶಕ್ತಿಶಾಲಿ. ಹಾನೆಸ್ಟ್ ಕ್ವೋಟ್ಸ್ ಆನ್ ಲೈಫ್ ಇನ್ ಕನ್ನಡ. 04 ತಪ್ಪುಗಳನ್ನು ಒಪ್ಪಿಕೊಳ್ಳುವಲ್ಲಿನ ಕರುಣೆಯು ಯಾವುದೇ ಕೊಚ್ಚಿಕೊಳ್ಳುವ ವಿಜಯಕ್ಕಿಂತ ಹೆಚ್ಚು ಪ್ರಕಾಶಮಾನವಾದ ವಿನಯವನ್ನು ಬೆಳೆಸುತ್ತದೆ. ಗುಣವಾಗುವುದು ಸಹಾನುಭೂತಿಯಿಂದ ತಪ್ಪುಗಳನ್ನು ಒಪ್ಪಿಕೊಳ್ಳುವುದರಿಂದ, ಹೆಮ್ಮೆಯಿಂದ ಸಾಧನೆಗಳನ್ನು ಪ್ರದರ್ಶಿಸುವುದರಿಂದಲ್ಲ. ತಪ್ಪುಗಳನ್ನು ಒಪ್ಪಿಕೊಳ್ಳುವಲ್ಲಿನ ಸಹಾನುಭೂತಿಯ ಸೌಂದರ್ಯವು ಅಲ್ಪಕಾಲಿಕ ವಿಜಯಗಳಿಗಿಂತ ಹೆಚ್ಚು ಕಾಲ ಉಳಿಯುವ ವಿನಯವನ್ನು ಪೋಷಿಸುತ್ತದೆ. ಕರುಣೆಯಿಂದ ತಪ್ಪುಗಳನ್ನು ಒಪ್ಪಿಕೊಳ್ಳುವುದು ಬೆಳವಣಿಗೆಗೆ ದಾರಿ ಮಾಡುತ್ತದೆ, ಯಶಸ್ಸಿನ ಆಕರ್ಷಣೆಯನ್ನು ಮರೆಮಾಚುತ್ತದೆ. ನಿಜವಾದ ಶಕ್ತಿಯು ಸಹಾನುಭೂತಿಯೊಂದಿಗೆ ತಪ್ಪುಗಳನ್ನು ಗುರುತಿಸುವುದರಲ್ಲಿದೆ. ಇದು ಅಲ್ಪಕಾಲಿಕ ಗೆಲುವುಗಳಿಗಿಂತ ಹೆಚ್ಚು ಕಾಲ ಉಳಿಯುವ ವಿನಯ.